ಕೊಪ್ಪಳದಲ್ಲಿ ಸಿನಿಮೀಯ ರೀತಿಯಲ್ಲಿ ಕುರಿಗಳತನವಾಗಿದೆ. ಸಿನಿಮರ ರೀತಿಯಲ್ಲಿ ಅವರು ಯಾವ ರೀತಿ ಕುರಿಗಳತನಕ್ಕೆ ಮುಂದಾಗಿದ್ರು ಅನ್ನೋದನ್ನು ನೋಡ್ತಾ ಹೋಗೋಣ. ಕೆಮಿಕಲ್ ಪೌಡರ್ ಅನ್ನು ಹಾಕಿ ಪ್ರಜ್ಞೆ ತಪ್ಪಿಸಿ ಕಳ್ಳತನಕ್ಕೆ ಯತ್ನ. ಕುರಿಗಾಯಿಗಳಿಗೆ ಆತಂಕ ಮೂಡಿಸಿದೆ ಈ ಕಳ್ಳರ ಗ್ಯಾಂಗ್. ಬಹುತೇಕ ಈ ಕೊಪ್ಪಳ ಭಾಗದಲ್ಲಿ ಅಂತ ಹೇಳಿದ್ರೆ ಕೊಪ್ಪಳ, ಗಂಗಾವತಿ, ಬಳ್ಳಾರಿ ಈ ಭಾಗದಲ್ಲಿ ವಿಶೇಷವಾಗಿ ಕುರಿಗಾಹಿಗಳ ಸಂಖ್ಯೆ ಜಾಸ್ತಿ. ಕೊಪ್ಪಳದ ಗಂಗಾವತಿ ತಾಲೂಕಿನ ಅಯೋಧ್ಯೆ ಬಳಿ ನಡೆದಿರುವಂಥ ಘಟನೆ ಇದು. ಹಾಗಾಗಿ ಕುರಿಗಾಹಿಗಳಿಗೆ ಆತಂಕ ಹೆಚ್ಚಾಗಿದೆ. ರಾತ್ರಿ ವೇಳೆ ಕುರಿಗಾಹಿ ನಾಯಿಗಳ ಮೇಲೆ ಕೆಮಿಕಲ್ ಸ್ಪ್ರೇ ಮಾಡಲಾಗುತ್ತೆ. ಚೌಡಪ್ಪ ಬನ್ನಿ ಎಂಬುವರ 25ಕ್ಕೂ ಹೆಚ್ಚು ಕುರಿಯನ್ನು ದರೋಡೆ ಮಾಡಲಾಗಿದೆ. ಸೊ ಕೊಪ್ಪಳದಲ್ಲಿ ಯಾವ ರೀತಿ ಈ ಕುರಿಗಾಹಿಗಳು ನೋವನ್ನು ಅನುಭವಿಸ್ತಿದ್ದಾರೆ, ತೊಂದರೆಯನ್ನು ಅನುಭವಿಸ್ತಿದ್ದಾರೆ ಅನ್ನೋದನ್ನು ನೋಡ್ಬೋದು. ಕುರಿಗಳತನ ಅನ್ನೋದು ಹೆಚ್ಚಾಗಿದೆ. ಬಟ್ ಇಲ್ಲಿ ನೀವು ಗಮನಿಸಬೇಕು, ಕಳ್ಳತನ ಮಾಡೋದಕ್ಕೂ ಕೂಡ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಕಳ್ಳರು, ಆ ದರೋಡೆಕೋರರು. ಕುರಿಗಾಹಿಗಳು ಅಂದಾಗ ಅದೇ ಅವರ ಜೀವನದ ಆಧಾರ, ಅದನ್ನು ಬಿಟ್ಟರೆ ಬೇರೆ ಬದುಕಿಲ್ಲ ಅನ್ನುವಂಥ ಸನ್ನಿವೇಶದಲ್ಲಿ ಈ ಕುರಿ ಕದ್ದು ಆ ದರೋಡೆಕೋರರು ಅದೇನು ಜೀವನ ನಡೆಸ್ತಾರೋ ನಿಜಕ್ಕೂ ಅರ್ಥ ಆಗೋದಿಲ್ಲ. ಬಟ್ ಕೊಪ್ಪಳದ ಗಂಗಾವತಿ ಅಯೋಧ್ಯೆ ಬಳಿ ನಡೆದಿರುವಂಥ ಘಟನೆ ಇದು. ರಾತ್ರಿ ವೇಳೆ ಈ ಕುರಿಗಾಯಿ ಹಾಗೆಯೇ ನಾಯಿಗಳ ಮೇಲೆ ಕೆಮಿಕಲ್ ಸ್ಪ್ರೇ ಮಾಡಿಬಿಡೋದು, ಪ್ರಜ್ಞೆ ತಪ್ತಾ ಇದ್ದಂತೆ ಈ ರೀತಿ ಕುರಿಗಳತನಕ್ಕೆ ಆ ದರೋಡೆಕೋರರು ಮುಂದಾಗ್ತಾರೆ. ಈಗ ಸದ್ಯ ಚೌಡಪ್ಪ ಬನ್ನಿ ಅನ್ನುವರ 25ಕ್ಕೂ ಹೆಚ್ಚು ಕುರಿಗಳ ಕಳ್ಳತನವಾಗಿದೆ ಅನ್ನುವಂಥ ಮಾಹಿತಿ ಇದೆ. ಅಲ್ಲಿ ಹಾಕೊಳ್ಳಿ ಅಂತ ಹೇಳ್ರಿ, ಇಲ್ಲೇ ನಾಗರಹಳ್ಳಿ ಅಂತಕ ಕುರ್ತೆ ಬಿದ್ದಿರಿ, ರಾತ್ರಿ 8 ಹೋಗ್ಯಾವ ಹೋಗ್ಬಿಟ್ಟವ್ರು, ಒಂದು 25 ಕುರಿ ಇಲ್ರಿ. ಹ್ಞೂ, ಹಂಗಾಗಿ ಎಚ್ಚರ ಇಲ್ರಿ, ಎಚ್ಚರ ಇದ್ರೆ ನಾವೆಲ್ಲ ಅವ್ರ ನ್ಯಾಕ್ ಬಿಡ್ತಿದ್ರಿ, ಎಚ್ಚರ ಇಲ್ರಿ. ಅಷ್ಟ ನಾ ಇದ್ರು ನಾಯೇ ಉಲುವಾಗಿಲ್ರಿ. ಹ್ಞೂ, ಅಂದ್ರೆ ಯಾವ ರೀತಿ ಕಳವು ಮಾಡತ್ತ ಅಂತ? ಹೂ, ಯಾವ ರೀತಿ ಅಂದ್ರೆ ಬಲಿ ಕಟ್ ಮಾಡಿ ಪೂರಾ ಎಲ್ಲ ಬಲಿ ಕಟ್ ಮಾಡಿ ಕುರಿ ಹತ್ತಾರ್ರಿ. ಮುಂಜೆ ನಾವು ಬೆಳಿಗ್ಗೆ ನೋಡ್ತೀವ್ರಿ ಬಲಿ ಕಟ್ ಆಗ್ಬಿಟ್ಟು, ಯಾವಾಗ ನೋಡ್ಕೊಂಡ್ರೆ ಕುರಿ ಇಲ್ಲ. ನಮ್ಮ ಇದ್ರು ಒಂದು ಇನ್ನು ಮುಳ್ಕರ ಅದಾಗ ಒಂದು 25 ಕುರಿ ಇಲ್ರಿ. ಇವತ್ತು ಪೌಡ್ರ್ ಹಾಕಿರ್ಬೋದು ರೀ, ನಾವು ಅಷ್ಟೊತ್ತ ನೋಡಿಲ್ಲ ಸರ್, ಅದನ್ನ ಪೌಡ್ರ್ ಹಾಕಿರ್ಬೋದು. ಮತ್ತೆ ಏನು ಎಚ್ಚರ ಇಲ್ಲದಂಗೆ ಆಗೈತೆ. ಹ್ಞೂ, ಇಲ್ಲಿ ಪೊಲೀಸ್ ಸ್ಟೇಷನ್ ಕುಂತಿದ್ದೆ ರಾತ್ರಿ 1:30 to 2:30 ಸುಮಾರಿಗೆ. ಔಡಪ್ಪ ಅಂತೇಳಿ ಅವ್ರು ಸುಮಾರು 300 to 350 ಕುರಿ ಇದಾವೆ. ಅವರು 25-30 ಕುರಿಗೂ ಕಳವಾಗಿದ್ದಾವೆ. ಈ ಘಟನೆಗಳು ಕೊಪ್ಪಳ ಜಿಲ್ಲೆ ಆಗಿರ್ಬೋದು, ರಾಯಚೂರು ಜಿಲ್ಲೆ ಆಗಿರ್ಬೋದು, ನಮ್ಮ ಉತ್ತರ ಕನ್ನಡ ಪ್ರತಿ ದಿನಗಳು ಆಗ್ತಾ ಇದ್ದಾವೆ. 5, 10, 15, 20 ಆಗ್ತಿದ್ದಾವೆ. ಈ ಘಟನೆಯನ್ನು ಮುಂಜಾಗ್ರತೆಯಾಗಿ ನಮ್ಮ ಕುರಿಯರು ಎಲ್ಲ ಮಾಡ್ತಿದ್ದಾರೆ, ನಾಯಿಗಳು ಇರ್ತವೆ, ಕುರಿ ಎಲ್ಲ ಮಾಡ್ತಿದ್ದಾರೆ. ಆದರೆ ನಮ್ಮ ಘಟನೆ ಅಂದರೆ ಇದನ್ನು ಫುಲ್ ಸೀರಿಯಸ್ ಆಗಿ ತಗತ್ತಾ ಇಲ್ಲ. ಯಾವುದೇ ಅಧಿಕಾರಿಗಳಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಯಾವುದೇ ಘಟನೆ ಇರ್ಬೋದು ನಮ್ಮ ಡಿಸ್ಟಿಕ್ಗಳಾಗಿ, ಮತ್ತು ಮೇನ್ ಮೇಜರ್ ಆಗಿ ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ ಇರು ಕುರುಬರು ಸಮಾಜದ ಸಿದ್ದರಾಮಯ್ಯ ಇರ್ಬೋದು ಅಂತಂದ, ಈಗ ಏನಪ್ಪ ಘಟನೆ ಆದ ತಕ್ಷಣನೇ ಈಗೇನ CM ಇದ್ದಾರೆ ಅಂತ ಹೇಳಿದ ತಕ್ಷಣ ಇದೊಂದು ನೆಗ್ಲೆಕ್ಟ್ ಆಗ್ತಾ ಇದೆ. ಇದೇ ಸುಮಾರು ಸಿದ್ದಾಪುರಲ್ಲೇ ಆಗಿದೆ, ಕಾಟಿಯಲ್ಲೇ ಆಗಿದೆ. ಮತ್ತೆ ಅದು ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ TV, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.